ಕಥಾಭಿಮಾನಿಗಳೇ, ಈ ಕನ್ನಡದ ಕೋಗಿಲೆ ಭಾರತದಲ್ಲೆಲ್ಲ ತನ್ನ ಗಾನಸುಧೆಯನ್ನು ಹರಿಸಿ ಬಂದಿದೆ. ಇವರು ಸಂಪಾದಿಸಿದ ಹಣವನ್ನೆಲ್ಲ ಪೂಜ್ಯ ಗಾಂಧೀಜಿಯವರ ಹರಿಜನೋದ್ಧಾರದ ಕೆಲಸಕ್ಕೆ. ಸಂಗೀತ ಸಾಮ್ರಾಜ್ಞಿ ಗಾನ ಶಾರದೆ. ಹೌದಲ್ಲಯ್ಯ, ದೇಹ ಮುಖ ವಯಸ್ಸು ಅಯ್ಯೋ ಎಲ್ಲ ಬೆಳಕ್ಕೆ ಅರಳಿರೋ ಹೂವಿದ್ದಾಗಿದೆ. ಸಂಗೀತ ಸದ್ಗುಣ ಸೌಂದರ್ಯ ತ್ರಿವೇಣಿ ಸಂಗಮ, ಅಪರೂಪ ಅಪರೂಪ. ದೇವರ ನಾಮಗಳನ್ನ ಬಹಳ ಚೆನ್ನಾಗಿ ಹಾಡ್ತಾಳಂತೆ. ಅದಕ್ಕೆ ಈ ಸಾರಿ ಶ್ರೀರಾಮನವಮಿ ಉತ್ಸವಕ್ಕೆ ನಮ್ಮ ದೇವಸ್ಥಾನದಲ್ಲಿ ಅವಳ ಸಂಗೀತ ಕಚೇರಿ ಇಡಿಸ್ಲೇಬೇಕು. ವಾಸು ಕಾಂಚಾರದೆ ವಾಸು ಶೆಟ್ರೇ ಗುರು ಶಾಂತಪ್ಪನವ್ರೆ ಆಗಬೇಕರೆ ಬನ್ನಿ ಬನ್ನಿ. ಕಾಂಚಾರದೆ ನಮ್ಮ ಹಳ್ಳಿಗೆ ಬಂದಿದ್ದಾಳೆ. ಕಾಂಚಾರ ನಮ್ಮ ಹಳ್ಳಿಗೆ ಬಂದಿದ್ದಾಳೆ. ಯಾರು ಕರ್ಕೊಂಡು ಬಂದ್ರು, ಎಲ್ಲಿ ಇಳ್ಕೊಂಡಿದ್ದಾಳೋ? ನಮ್ ಭಟ್ರ ಮಗ ವಾಸು ಕರ್ಕೊಂಬಂದಿದ್ದಾನೆ. ಅಯ್ಯೋ ಅಯ್ಯೋ, ಇಂಥ ಸಮಯದಲ್ಲಿ ಭಟ್ರು ಊರ್ಲಿಲ್ವಲ್ಲ, ಮಗ ಕರ್ಕೊಂಡ್ ಬಂದಿರೋ ಮೋಹಿನಿ ದರ್ಶನ ಮಾಡೋದಕ್ಕೆ. ಹತಭಾಗ್ಯರು ಹತಭಾಗ್ಯರು, ಅವಳು ಇಲ್ಲಿ ಬಂದಿರೋದು ಸಾಕ್ಷಾತ್ ದೇವತೆ ಬಂದ ಹಾಗೆ. ನಾವೆಲ್ಲರೂ ಸೇರಿ ವಿಜೃಂಭಣೆಯಿಂದ ಸ್ವಾಗತ ಬಯಸೋಣ. ಗಾನಾಧಿದೇವತಾ ಕೃಪಾ ಪ್ರಸಾದ ಶಾಶ್ವತಾವಾಪ್ತಿರಸ್ತು. ಸ್ವಲ್ಪ ಹೊತ್ತಿಗೆ ಮುಂಚೆ ತಮ್ಮ ವಿಚಾರನೇ ಮಾತಾಡ್ತಿದ್ವಿ. ತಮ್ಮನ್ನು ಕರೆಸಿ ನಮ್ಮ ದೇವಸ್ಥಾನದಲ್ಲಿ ಕಚೇರಿ ಇರಿಸೋಣ ಅಂತ. ನನ್ನ ಹೆಸರು ಗೌಡ್ರ ಗುರುಶಾಂತಪ್ಪ. ನೆನೆದವರು ಮನದಲ್ಲಿ ಅನ್ನೋ ಹಾಗೆ ತಾವೇ ಪ್ರತ್ಯಕ್ಷ ದಯ ಮಾಡ್ತಿದ್ದೀರಿ. ಬರೋರು ಬಂದ್ರಿ, ಒಂದ್ ಕಾರ್ಡ್ ಹಾಕಿದ್ದಿದ್ರೆ ಹಳ್ಳಿ ಬಾಗಿಲಲ್ಲೇ ನಿಂತು ತಮಗೆ ಸ್ವಾಗತ ಬಯಸ್ತಿದ್ವು. ನಿನ್ನ ನೇರವಾಗಿ ದೇವಸ್ಥಾನದಲ್ಲೇ ಇಳಿಸ್ತಿದ್ವಿ. ಈಗಲೂ ಏನಾಯ್ತು? ದೇವಸ್ಥಾನಕ್ಕೆ ದಯಮಾಡಿಸಿ ಸೀತಾ ಲಕ್ಷ್ಮಣ ಹನುಮತ್ ಸಮೇತ ಉದ್ಭವ ಮೂರ್ತಿ ಆ ಕೋದನ್ ರಾಮನ ದರ್ಶನ ಮಾಡೋರನ್. ನಮ್ಮ ದೇವಸ್ಥಾನದ ಸ್ಥಳ ಪುರಾಣ ತುಂಬಾ ಪ್ರಾಚೀನವಾದ್ದು. ಪ್ರತಿಯೊಂದು ಹುಣ್ಣಿಮೆ ರಾತ್ರಿ ರಂಭೆ ಊರ್ವಶಿಯರು ಸ್ವರ್ಗದಿಂದ ಬಂದು ರಾಮನ ಮುಂದೆ ನಾಟ್ಯವಾಡಿ ರಾತ್ರಿ ಎಲ್ಲ ಸೇವೆ ಸಲ್ಲಿಸಿ ಹೋಗ್ತಾರೆ. ದೇವರ ದರ್ಶನ ಮಾಡಿಕೊಂಡು ತೀರ್ಥ ಪ್ರಸಾದ ತೆಗೆದುಕೊಳ್ಳೋರಂತೆ. ಬನ್ನಿ ಬನ್ನಿ. ನನ್ ಕಾಲ್ ಯಾಕೆ ಬೀಳ್ತಿರವ? ನಾವ್ ಒಳ್ಳೇರವ? ಯಾಕಪ್ಪ ನನ್ನ ಗುರ್ತು ಸಿಕ್ಲಿಲ್ವೇ? ನಾನಪ್ಪ ನಿನ್ ಮಗಳು ಚೆನ್ನಿ. ಕಾಳಣ್ಣ ಆನಂದಪ್ಪ ಅವರು. ಈ ಕಾಣಿಸಾರದೆ ನಿನ್ನ ಮಗಳು ಚೆನ್ನಿ. ಹೌದು ಕಾಳಣ್ಣ. ಏಮವ್ವ ನನ್ನ ಮಗಳು ಚೆನ್ನಿನ.
ನನ್ನ ಮಗಳು ಚೆನ್ನಿ. ಈ ಗಾನ ಶಾರದೆ ಹೊಳೆಯರ್ ಚೆನ್ನಿ. ಯೋ ಯೋ ಯೋ, ನಮ್ಮ ಮಡಿ ಆಚಾರ ಎಲ್ಲ ಕೆಟ್ಟು ಕುಲಾಕರ್ಮೆ ತೋಯ್ತು. ನಡೀರಿ ಎಂಥ ಮನೋಧರ್ಮ, ಯಾರು ಹೇಳ್ಕೊಟ್ರಿ ಹಾಡ್ನ? ನೀವೇ ಬುದ್ಧಿ, ನೀವವ್ರಿಗೆ ಹೇಳ್ಕೊಡ್ತಿರ್ಲಿಲ್ಲ ಇವ್ರ? ಆಗ ದೂರದಾಗ ನಿಂತ್ಕೊಂಡು ಕೇಳಿ ಕಲ್ತ್ಕಂಡೆ. ನಿನಗೆ ಆ ಸರಸ್ವತಿ ಅನುಗ್ರಹ ಇದೆ, ಅದಕ್ಕೆ ಶ್ರುತಿ ಲಯ ಹಿತ ಎಲ್ಲ ನಿನ್ನ ಕಂಠದಲ್ಲಿ ತುಂಬಿದೆ. ಇನ್ಮೇಲೆ ದೂರದಲ್ಲಿ ನಿಂತ್ಕೊಂಡು ಕಲ್ತ್ಕೋಬೇಕಾಗಿಲ್ಲ, ಎಲ್ಲಾರ ಜೊತೆಯಲ್ಲಿ ಕೂತ್ಕೊಂಡು ಕಲ್ತ್ಕೊ, ಹೇಳ್ಕೊಡ್ತೀನಿ. ಎಲ್ಲರ ಜೊತೆಯಾಗಿ ನಾನು ಹೆಂಗ್ ಬುತ್ತಿ ಕುಂತ್ಕೊಳ್ಳೋದು? ಊರ್ನವರು ಸುಮ್ಕೆ ಬಿಟ್ಟಾರ? ಯಾರೇನ್ ಮಾಡ್ತಾರೆ? ನಮ್ ಚಿಕ್ಕಪ್ಪ ಹೇಳಿದ್ಮೇಲೆ ಮುಗ್ದೋಯ್ತು, ಅವ್ರ ಗುರುಕುಲ ಅವರಿಷ್ಟ. ಸರಿಯಾಗಿ ಹೇಳಿದೆ ಅಮ್ಮ. ಚೆನ್ನಿ, ನೀನ್ ತುಂಬಾ ಅದೃಷ್ಟವಂತೆ ಕಣೆ. ಬಾಚಿನಿ ಕೂತ್ಕೋ. ಪರವಾಗಿಲ್ಲ ಕೂತ್ಕೋ. ಯಾಕ್ರಮ್ಮ ಎದ್ಬಿಟ್ರಿ? ಸಂಗೀತ ಪಾಠ ಬೇಡ. ಮೊದ್ಲ ಆ ಹೊಲ್ತೀನಿ ಆಚೆ ಕಳಿಸಿ. ಆಚೆ ಕಳಿಸ್ಬೇಕಾದ ಅವಳನ್ನಲ್ಲ, ನಿಮ್ಮನ್ನ. ಮೇಷ್ಟ್ರೆ, ನಮ್ಮನ್ನ ಆಚೆ ಕಳಿಸಿ ಇವಳಿಗೆ ಪಾಠ ಹೇಳ್ಕೊಟ್ರೆ ನಿಮ್ಗೆ ಏನಾಗುತ್ತೆ ಅಂತ ಗೊತ್ತು ತಾನೆ? ಇಲ್ಲಿ ಪಾಠ ಹೇಳೋ ನಾನು, ನನ್ನಿಷ್ಟ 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 ನನ್ನಿಷ್ಟ. ಏನೋ ನಿನ್ನಿಷ್ಟ, ಊರು ಹೊಲಿಗೇರಿ ಎರಡು ಒಂದ್ ಮಾಡ್ಬೇಕು ಅಂತಿದ್ಯೇನು? ಹಾಗಾದ್ರೇನೆ ದೇಶ ಕ್ಷೇಮ. ಈ ತರಹರಟೆ ಬಿಟ್ಟು ಅನೂಚಾನವಾಗಿ ನಡ್ಕೊಂಡು ಬಂದಿರೋ ಸಂಪ್ರದಾಯ ಶರಣಾಗತನಾಗಿ ಸಮಾಜದಲ್ಲಿ ಉಳ್ಕೋ. ಇಲ್ಲದೆ ಇದ್ರೆ ಬಹಿಷ್ಕಾರ ಹಾಕ್ತೇವೆ. ಯಾತಕ್ಕೋಸ್ಕರ? ಗೌತಮ, ಭಾರದ್ವಾಜ, ಭೃಗೃಷಿಗಳ ವಂಶದಲ್ಲಿ ಹುಟ್ಟಿರೋ ನಮ್ಮ ಹುಡುಗಿಯರ ಜೊತೆ ಹೊರತೀನ ಕೂಡಿಸಿದ್ದಕ್ಕೆ. ನಮ್ಮ ಆಚಾರ ವಿಚಾರ ಅನುಷ್ಠಾನ ನಿಯಮ ನೀತಿಗಳು ನಾವು ಹೇಳಲ್ಲ ಮಾಡ್ತಾ ಕೇಳಿಕೊಳ್ಳೋದವ್ರ ಸಂಪರ್ಕ ಇಟ್ಟುಕೊಂಡಿರೋದಕ್ಕೆ. ಸ್ವಾಮಿ, ಹೊಲೇರ್ ಹೊಲ ಕೊಡೋ ಪಾದರಕ್ಷೆಗಳನ್ನ ಮೆಟ್ಟುಕೊಂಡು ತಿರುಗ್ತೀರಿ, ಆಗ ನಿಮ್ಮ ಆಚಾರ ಕೆಡೋದಿಲ್ವೋ? ಅದಕ್ಕೆ ಪಾದರಕ್ಷೆನ ಬೀದಿ ಬಾಗ್ಲನ್ನೇ ಬಿಟ್ಟು ಹೊಳಕ್ ಹೋಗೋದು. ಚಪ್ಪಲಿನೇನೋ ಬೀದಿ ಬಾಗ್ಲಲ್ಲೇ ಬಿಡ್ತೀರಿ, ಮೆಟ್ಟಿದ ಕಾಲ್ನ ಅಲ್ರಿ. ಅವರಿಂದ ಹಲವು 18 ಕೆಲಸ ಮಾಡಿಸ್ಕೊಂಡು ಉಂಡು ಉಟ್ಟು ಮೆರಿತೀರಿ, ಆಗ ನಿಮ್ಮ ನಿಯಮ ನಿಷ್ಠೆ ಕೆಡೋದಿಲ್ಲ. ಅವರು ಮಕ್ಕಳು, ನಿಮ್ಮ ಮಕ್ಕಳ ಜೊತೆಯಲ್ಲಿ ಕೂತು ವಿದ್ಯಾಭ್ಯಾಸ ಮಾಡಿದ್ರೆ ಮಾತ್ರ ನಿಮ್ಮ ಆಚಾರ ಕೆಟ್ಟೋಗುತ್ತೆ. ಅಲ್ಲ, ಇದು ನಮ್ಮ ಧರ್ಮದ ಅವಹೇಳನ. ಕೀಳು ಜಾತಿಯವ್ರನ್ನ ಮೇಲೆತ್ತಿ ಉತ್ತಮ ಜಾತಿಯವ್ರನ್ನ ಹೀಯಾಳಿಸೋ ಅಸಮತನ. ಅಲ್ಲ, ಆಚಾರ ಸಂಪ್ರದಾಯಗಳ ಹೆಸರಿನಲ್ಲಿ ನೀವು ಮಾಡ್ತಾ ಇರೋ ಅನಾಚಾರಕ್ಕೆ ಕನ್ನಡಿ ಹಿಡಿದು ತೋರಿಸ್ತಾ ಇದ್ದೀನಿ. ಪಾಪಿ ಪಾಪಿ, ಸ್ವಧರ್ಮ ಸ್ವಜಾತಿಗಳ ಮೇಲೆ ಅಭಿಮಾನ ಮೇಲೆ ಇರೋ ಪ್ರಶ್ನೆ. ಮಾತೆತ್ತಿದ್ರೆ ಜಾತಿ ಜಾತಿ ಅಂತ ಜೂಲ್ ನಾಯಿಗಳು ಹಾಕಿ ಕಚ್ಚಾಡ್ತಿರಲ್ಲ, ಜಾತಿ ಅಂದ್ರೇನು, ಎಷ್ಟಿದೆ ಅಂತ ಗೊತ್ತೇನ್ರಿ ನಿಮಗೆ? ಇಲ್ಲಪ್ಪ ಇಲ್ವೋ, ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣ ಸಹಿತ ತಪ್ಪು ಹೇಳಿದಾನೋ ಏನೋ. ನೀ ಹೇಳು, ತಿಳ್ಕೊತೀವಿ. ಜಗತ್ನಲ್ಲಿರುವುದು ಎರಡೇ ಜಾತಿ, ಒಂದು ದುಡಿಯೋರ್ ಜಾತಿ, ಇನ್ನೊಂದು ದುಡಿಸ್ಕೊಳ್ಳೋರ್ ಜಾತಿ. ದುಡಿತಾ ಇರೋರು ವಿದ್ಯಾವಂತರಾದ್ರೆ ಮುಂದೆ ನಿಮ್ಮ ಹೊಲಸು ಬಾಚೋದಕ್ಕೆ ಜನ ಸಿಗೋದಿಲ್ಲ ಅನ್ನೋ ಭಯದಿಂದ ಈಗ ಅವ್ರೆಲ್ಲಿ ಬಿದ್ದಿದ್ದಾರೋ ಅಲ್ಲೇ ಬಿದ್ದಿರ್ಲಿ ಅಂತಿದ್ದೀರಿ. ಇದಕ್ಕೆ
ಉತ್ತಮ ಅಧಮ ಅಂತ ನೀವುಗಳು ಸೃಷ್ಟಿ ಮಾಡಿ ಆ ದೈವ ಸೃಷ್ಟಿಗೆ ದ್ರೋಹ ಮಾಡ್ತಾ ಇದ್ದೀರಿ. ಆನಂದ ಯಾಕ್ರೆ ಅರ್ಚ್ಕೋತೀರಾ? ನೀವೇ ಹೇಳಿ, ರಾಮಾಯಣದ ಪಾರಾಯಣ ಮಾಡಿ ಪಾಪ ಕಳ್ಕೊಂಡ್ವಿ ಅಂತಿರಲ್ಲ, ಆ ರಾಮಾಯಣ ಬರೆದ ವಾಲ್ಮೀಕಿ ಯಾವ ಜಾತಿ? ಸೃಷ್ಟಿಗೆ ಪ್ರತಿ ಸೃಷ್ಟಿ ಮಾಡಿದ ವಿಶ್ವಾಮಿತ್ರ ಯಾವ ಕುಲ? ಎಲ್ಲರಿಗೂ ಪೂಜ್ಯನಾದ ಮತಂಗ ಋಷಿ ಯಾವ ಗೋತ್ರ? ನಿಮ್ಮ ದೇವರು ರಾಮ ಕೃಷ್ಣ ಯಾವ ಜಾತಿ? ಇವರೆಲ್ಲ ಪೂಜ್ಯರಾಗಿರುವುದು ಹುಟ್ಟಿನಿಂದಲೋ ಸಾಧನೆಯಿಂದಲೋ? ಶಾಂತಂ ಪಾಪಂ ಶಾಂತಂ ಪಾಪಂ. ಸ್ವಾಮಿ ಪೆರಮಾಡ್ರೆ ತಮ್ಮ ಮತ ಕೇಳಿದ್ರ? ಕೇಳ್ತಾ ಇದ್ದೀನಿ ಸ್ವಾಮಿ. ಮಾತ್ರ ಮಾತಾಡ್ತಾ ಇಲ್ಲ. ನೀವೆಲ್ಲರೂ ಉತ್ತಮರು, ಶಾಸ್ತ್ರವೇತ್ತರು, ಮಹಾಮೇಧಾವಿಗಳು. ಅವನಿಗೆ ನೀವೇ ಉತ್ತರ ಹೇಳಿ ಅಂತ ಹೇಳಿ. ಅದೇನು ಹೇಳ್ತಿರೋ ನೀವೇ ಹೇಳಿ. ನಾವು ಹೇಳೋದಿಷ್ಟೇ, ನಮ್ಮ ಹಳ್ಳಿ ಸಂಪ್ರದಾಯಸ್ಥರ ತವರು ಮನೆ. ನಮ್ಮ ಆಚಾರಕ್ಕೆ ಸಂಪ್ರದಾಯಕ್ಕೆ ವಿರೋಧವಾದ ಯಾವ ಕೆಲಸ ನಡೆಯೋದಕ್ಕೂ ಎಲ್ಲ ಅವಕಾಶ ಕೊಡೋದಿಲ್ಲ. ಹಾಗೆ ನಡ್ಕೋತೀವಿ ಅನ್ನೋ ಜನಕ್ಕೆ ನಮ್ಮ ಸಮಾಜದಲ್ಲಿ ನಮ್ಮ ಹಳ್ಳಿಲಿ ಸ್ಥಳವಿಲ್ಲ. ಏನ್ ಬೇಕಾದ್ರೂ ಸಾಧಿಸಬಹುದಪ್ಪ. ತಗೊಳ್ಳಿ ತಗೊಳ್ಳಿ, ಪ್ರಸಾದ ಹಂಚ್ಕೊಳ್ಳಿ. ಅದೇ ತಾವು ಕೊಡು. ನಾವು ನುಂಗಬೇಕೇ ಹೊರತು ನಮ್ಮನ್ನ ಕೋಪ ನುಂಗಬಾರ್ದು. ಇವತ್ತಿಗೆ ಈ ಮನೆ ಋಣ, ಈ ಊರಿನ ಋಣ ತೀರ್ತು. ಇನ್ನು ನನಗೆ ದಿಕ್ಕು.
ಜಯ ಜಯ ರಾಮ ಶ್ರೀರಾಮ ಅಣ್ಣ ರಾಮ ನಮ್ಮ ತಮ್ಮ ರಾಮ ಅಣ್ಣ ತಮ್ಮ ಗುರು ಎಲ್ಲ ರಾಜ ರಾಮ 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 ರಘುರಾಮ ಜಯ ಜಯ ರಾಮ ಶ್ರೀರಾಮ ತಂದೆ ರಾಮ ನಮ್ಮ ತಾಯಿ ರಾಮ ತಂದೆ ತಾಯಿ ಬಂಧು ಬಳಗ ಎಲ್ಲ ರಾಮ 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 ಸಂಸಾರದ ಬಂಧನಗಳನ್ನು ಒಂದೊಂದಾಗಿ ಕಳ್ಕೊಳ್ತಾ ಇದ್ದರು ನಿನ್ನ ಮೇಲಿನ ಮಮತೆ ಮಾತ್ರ ಬಿಡೋಕ್ಕಾಗಲಿಲ್ಲ ಮಗು ಒಂದ್ಸಲ ಕಣ್ ತುಂಬ ನೋಡ್ಕೊಂಡು ಹೋಗೋಣ ಅಂತ ಬಂದೆ ನೀನು ಚೆನ್ನಾಗಿದ್ದೀಯ ಮಗು ಆ ಶ್ರೀರಾಮ ನೀನು ಯಾವಾಗಲೂ ಚೆನ್ನಾಗಿದ್ದಿರಲಿ